ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕಾಂಗ್ರೆಸ್ ನಿಂದ ಬೆದರಿಕೆ ಇದೆಯಂತೆ ಅದಕ್ಕೆ ದೇಶದ ಜನರಿಗೆ ರಕ್ಷಣೆ ಕೊಡಬೇಕು ಅನ್ನುವಂತದನ್ನ ಹೇಳ್ತಾ ಇದ್ದಾರೆ ಪ್ರಚಾರದ ಕಣದಲ್ಲಿ ಮೋದಿ ಅವರು ಪ್ರಯೋಗಿಸುತ್ತಾ ಇರುವಂತ ಹೊಸ ಅಸ್ತ್ರ ಇದು ಕಾಂಗ್ರೆಸ್ ದವರು ಇದಕ್ಕೇನು ಸುಮ್ಮನೆ ಕುಳಿತಿಲ್ಲ ಅವರು ಕೂಡ ಪ್ರತಿದಾಳಿಯನ್ನ ನಡೆಸಿದ್ದಾರೆ ಚುನಾವಣಾ ಆಯೋಗಕ್ಕೂ ಕೂಡ ದೂರು ಕೊಟ್ಟಿದ್ದಾರೆ ಇವೆಲ್ಲದರ ಮಧ್ಯೆ ಕಂಗನಾ ರಣಾವತ್ ಯೋಗಿ ಆದಿತ್ಯನಾಥ್ ಹಾಗೂ ಕೇಜ್ರಿವಾಲ್ ಅವರ ಬಗ್ಗೆನ ಏನೇನು ಡೆವಲಪ್ಮೆಂಟ್ಸ್ ನಡೆದಿದ್ದಾವೆ ಅನ್ನೋದರ ಬಗ್ಗೆ ವರದಿಯನ್ನು ಕೂಡ ನಿಮಗೆ ತೋರಿಸ್ತೀನಿ लोकसभे चुनावे प्रचार घटानुघटि अब्बरसुत्तिद्दारे इवत्तु छत्तीसगढ़ बस्तर्नल्ली मध्याह्न प्रधानी मोदी बीजेपी विजय संकल्प शंखनाद समावेश भागियादरु समावेश मोदी के बेदरिके हाक्तिदे कांग्रेस अंत आरोपिसिदरु जोतेगे मोदियन्न यारु रक्षणे माडबेकु नीवे अल्वा अंताने मतबेटेनु आडिद्रु प्रधानी मोदी 2014 में सरकार में आने के बाद मोदी ने कांग्रेस की लूट का लाइसेंस ही कैंसिल कर दिया है और मोदी ये लाइसेंस इसलिए कैंसिल कर पाया क्योंकि आपने मोदी को लाइसेंस दिया था। अब आप बताइए जब उनकी दुकान बंद हो गई लूटने का लाइसेंस चला गया तो मोदी को गाली देंगे कि नहीं देंगे देंगे कि नहीं देंगे तो मेरी रक्षा कौन करेगा मेरी रक्षा कौन करेगा मेरी रक्षा कौन करेगा ये मेरे कोटि कोटि देशवासी ही मेरी माताएं बहनें आज मोदी का रक्षा कवच बन गई। छत्तीसगढ़ समावेश मुगसी प्रधानी मोदी महाराष्ट्र चंद्रापुर समावेश के बंद समावेश कांग्रेस हागलकाये तुप्पदल्लि हुरिद्रु सक्करेयल्लि सेरिसिद्रु कही होगल्ल अंत तिविद्रु ಚುನಾವಣಾ ಪ್ರಚಾರದುದ್ದಕ್ಕೂ ಪ್ರಧಾನಿ ಮೋದಿ ಕಾಂಗ್ರೆಸ್ ವಿರುದ್ಧ ಎಷ್ಟು ಬೇಕೋ ಅಷ್ಟು ಪ್ರಚಾರ ಮಾಡುತ್ತಿದ್ದಾರೆ ಹಾಗಂತ ಕಾಂಗ್ರೆಸ್ನವರು ಸುಮ್ಮನಾಗಿಲ್ಲ ಇವತ್ತು ಮಧ್ಯಪ್ರದೇಶದ ಸಿಯೋನಿಯಲ್ಲಿ ರಾಹುಲ್ ಗಾಂಧಿ ಕಾಂಗ್ರೆಸ್ ಪರ ಬೃಹತ್ ಸಮಾವೇಶ ನಡೆಸಿದ್ರು ಸಮಾವೇಶದಲ್ಲಿ ಜಾತಿಗಣತಿ ಆದಿವಾಸಿ ಅಸ್ತ್ರಗಳನ್ನು ಬಿಟ್ರು ಜೊತೆಗೆ ನೋಟ್ ಬ್ಯಾನ್ ಜಿಎಸ್ಟಿ ನಿರುದ್ಯೋಗ ವಿಷಯವನ್ನು ಕೆಣಕಿ ಕಾಂಗ್ರೆಸ್ ಗ್ಯಾರಂಟಿಗಳ ಪರ ಪ್ರಚಾರ ಮಾಡಿದ್ರು ನರೇಂದ್ರ ಮೋದಿ ಜಿನೆ ನೋಟ್ ಬಂದಿ ಕಿ ಗಲತ್ ಜಿಎಸ್ಟಿ ಲಾಗೂ ಕಿ ಜೋ ಛೋಟೆ ವ್ಯಾಪಾರಿ ಹೈ छोटा बिजनेस चलाते हैं मिडिल साइज फैक्ट्री चलाते हैं जिसमें 50 लोग 100 लोग काम करते हैं उन सब का नुकसान हुआ जीएसटी ने नोटबंदी ने उन सबको खत्म कर दिया कि हिंदुस्तान के युवाओं को रोजगार नहीं मिल सकता। आज हिंदुस्तान की सरकार के पास 30 लाख सरकारी वैकेंसीज हैं, खाली पोस्ट पड़ी हुई है 30 लाख खाली। नरेंद्र मोदी जी और उनकी सरकार आपको कॉन्ट्रैक्ट से काम करवाते हैं और फिर आपको उठा के बाहर फेंक देते हैं। ये जो 30 लाख नौकरियां हैं सरकारी नौकरियां हैं जैसे ही हमारी सरकार बनेगी ये नौकरियां हम आपके हवाले कर देंगे आपको दे देंगे। कांग्रेस नवरु मोदी सरकार विरुद्ध इवत्तु चुनावणा आयोग के दूर कोट्टिद्दारे बीजेपी सामाजिक जालताणगळल्लि कांग्रेस विरुद्ध माडुत्तिरो सुळ्ळिन आरोप के कडिवाण हाकि अंत मनवि माडिदे केंद्र आईटी सचिवालयदवरु यूट्यूब चानल्गळन्नु बेकाबिट्टि मुच्चिसुत्तिद्दु अदक्के तडे नीडि अंतानु मनवि माडिदे ತ್ರಿಪುರಾದಲ್ಲಿ ಅಭ್ಯರ್ಥಿಗಳ ಪ್ರಚಾರಕ್ಕೆ ಅಡ್ಡಿಪಡಿಸಿದ ಬಗ್ಗೆಯೂ ದೂರು ನೀಡಿದೆ ನಟಿ ಹಾಗೂ ಹಿಮಾಚಲದ ಮಂಡಿ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಕಂಗನಾ ರಣಾವತ್ ದನದ ಮಾಂಸ ತಿಂತಾರೆ ಹೀಗಂತ ಸಾಮಾಜಿಕ ಜಾಲತಾಣಗಳಲ್ಲಿ ಹಳೆ ಫೋಟೋ ವೈರಲ್ ಮಾಡಿದ್ದಾರೆ ಇದೇ ವಿಷಯ ಇವತ್ತು ಕಾಂಗ್ರೆಸ್ನವರಿಗೆ ಆಹಾರ ಆಯಿತು ಕೊನೆಗೆ ಕಂಗನಾ ಸ್ಪಷ್ಟನೆ ಕೊಟ್ಟರು मैंने उस पे जवाब दिया है कि मैं एक अभिनेत्री हूँ और अभिनेत्री होने के कारण या जो भी किसी भी महिला का कोई भी चाहे वो टीचर हो चाहे वो एक्ट्रेस हो चाहे वो जर्नलिस्ट हो चाहे वो राजनीतिज्ञ हो या वो चाहे सेक्स वर्कर हो किसी भी तरीके की जो महिला है वो डिग्निटी जो है वो डिजर्व करती है। उत्तर प्रदेश सीएम योगी आदित्यनाथ इवत्तु महाराष्ट्र वार्धादल्लि सार्वजनिक रैलियल्लि भागियागिद्दरु 2011 ಮುಂಬೈ ದಾಳಿಯನ್ನ ಪ್ರಸ್ತಾಪಿಸಿದ್ರು ಮುಂಬೈ ದಾಳಿಕೋರನನ್ನ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆವ ಧೈರ್ಯ ಮೋದಿ ಸರ್ಕಾರಕ್ಕೆ ಮಾತ್ರ ಇದೆ ಅಂದ್ರು ಮುಂಬೈ ವಿಸ್ಫೋಟ ಕೆ ಅಪರಾಧಿ ವೇ ಆತಂಕವಾದಿ ಛುಪೇ ಹುವೆ ಹೋ ಉಸ್ ಪಾಕಿಸ್ತಾನ ಮೇ ಭಿ ಅಬ್ ಆತಂಕವಾದಿ ಸುರಕ್ಷಿತ ನಹೀ ಹೈ ಅಬ್ ದುನಿಯಾ ಭಿ ಇಸ್ ಬಾತ್ ಕೋ ಸ್ವೀಕಾರ ಕರ್ನೆ ಲಗ್ ಗಯಿ ಹೈ ಕಿ ಕಹೀ ಕೋಯಿ ಘಟನಾ ಅಗರ್ ಸ್ಥಾನೀಯ ಸ್ತರ ಪರ್ ಕೋಯಿ ಪಟಾಕಾ ವಿಸ್ಫೋಟ ಹೋ ಜಾಯೆ तो पाकिस्तान पहले सफाई देता कि नहीं नहीं हमारा हाथ नहीं है। तो मोदी जी का नेतृत्व में जो सरकार है ना ये पाकिस्तान के अंदर घुस करके ही उनका काम तमाम कर देगी। इष्टेल्लदर मध्ये तीव्र कुतूहल केरळिसिद्दु देहली सीएम अरविंद केजरीवाल प्रकरण
ಇವತ್ತು ಕೇಜ್ರಿವಾಲ್ ಜಾಮೀನು ಅರ್ಜಿ ವಿಚಾರಣೆ ಇತ್ತು. ಆದರೆ ದೆಹಲಿ ಹೈಕೋರ್ಟ್ ನಾಳೆ ತೀರ್ಪು ನೀಡೋದಾಗಿ ಹೇಳಿದೆ. ಇನ್ನೊಂದು ಕಡೆ ಕೇಜ್ರಿವಾಲ್ ಸಿಎಂ ಸ್ಥಾನದಿಂದ ವಜಾ ಮಾಡಿ ಅಂತ ಮೂರನೇ ಸಲ ಪಿಐಎಲ್ ಹಾಕಿದ್ರು. ಅರ್ಜಿದಾರನಿಗೂ ದೆಹಲಿ ಕೋರ್ಟ್ ಚಾಟಿ ಬೀಸಿದೆ. ಇನ್ನೊಂದ್ಸಲ ಇಂಥ ಅರ್ಜಿ ಹಾಕಿದ್ರೆ ಶಿಕ್ಷೆಗೆ ಗುರಿಯಾಗ್ತೀರಾ ಅಂತ ಎಚ್ಚರಿಕೆ ಕೊಡ್ತು. ಬ್ಯೂರೋ ರಿಪೋರ್ಟ್, ನ್ಯೂಸ್ 18. ಈಗ ಲೋಕಸಭೆ ಅಖಾಡದ ಮತ್ತಷ್ಟು ಪ್ರಮುಖ ಸುದ್ದಿಗಳನ್ನು ನೋಡೋಣ ಎಕ್ಸ್ಪ್ರೆಸ್ನಲ್ಲಿ. ಮಾಜಿ ಸಿಎಂ ಎಸ್ಎಂ ಕೃಷ್ಣ ನಿವಾಸಕ್ಕೆ ಭೇಟಿ ನೀಡಿದ ಕುಮಾರಸ್ವಾಮಿ ಮಹತ್ವದ ಚರ್ಚೆ ಮಾಡಿದ್ದಾರೆ. ಎಸ್ಎಂಕೆ ಮಂಡ್ಯದಲ್ಲಿ ರಾಜಕಾರಣ ಮಾಡಿದವರು, ಹೀಗಾಗಿ ಅವರ ಆಶೀರ್ವಾದ ತುಂಬಾ ಮುಖ್ಯ ಅಂತ ಕುಮಾರಸ್ವಾಮಿ ಹೇಳಿದರು. ಪ್ರಧಾನಿ ಮೋದಿ ಮತ್ತೆ ಕರ್ನಾಟಕಕ್ಕೆ ದಂಡೆತ್ತಿ ಬರ್ತಿದ್ದಾರೆ. ಏಪ್ರಿಲ್ 14ರಂದು ಚಿಕ್ಕಬಳ್ಳಾಪುರ, ಬೆಂಗಳೂರು ಅಭ್ಯರ್ಥಿಗಳ ಪರ ದೇವನಹಳ್ಳಿಯಲ್ಲಿ ಪ್ರಚಾರ ನಡೆಸಲಿದ್ದಾರೆ. ಸಂಜೆ ಯಲಹಂಕ ಹೆಬ್ಬಾಳ ಭಾಗದಲ್ಲಿ 10 ಕಿಲೋಮೀಟರ್ ರ್ಯಾಲಿ ನಡೆಸೋಕೆ ಸಿದ್ಧತೆ ನಡೀತಾ ಇದೆ. ಕಾಂಗ್ರೆಸ್ ಹಿರಿಯ ನಾಯಕ ಎಂ ವೀರಪ್ಪ ಮೊಯ್ಲಿ ಚುನಾವಣಾ ರಾಜಕೀಯಕ್ಕೆ ವಿದಾಯ ಹೇಳಿದ್ದಾರೆ. ಈ ಬಾರಿ ಲೋಕಸಭಾ ಟಿಕೆಟ್ ಕೈತಪ್ಪಿದ್ರಿಂದ ಬೇಸರಗೊಂಡಿರುವ ವೀರಪ್ಪ ಮೊಯ್ಲಿ ಚುನಾವಣೆಗೆ ಸ್ಪರ್ಧಿಸಲ್ಲ ಅಂತ ಘೋಷಿಸಿದರು. ಕಾಂಗ್ರೆಸ್ ಸೇರ್ಪಡೆಗೆ ಸಜ್ಜಾಗಿರುವ ಸಿಪಿ ಯೋಗೇಶ್ವರ್ ಪುತ್ರಿ ನಿಶಾ ಯೋಗೇಶ್ವರ್ ಡಿಕೆಶಿ ಮುಂದೆ ಕಣ್ಣೀರು ಹಾಕಿದ್ದಾರೆ. ಈ ವೇಳೆ ನನ್ನ ತಲೆಯಲ್ಲಿ ಏನೋ ಇದೆ, ಮಾಡ್ತೇನೆ ಹೋಗಮ್ಮ ಅಂತ ಡಿಕೆಶಿ ಹೇಳಿ ಕಳಿಸಿದ್ರು. ನಿವೃತ್ತ ಐಎಎಸ್ ಅಧಿಕಾರಿ ದಿವಂಗತ ಕೆ ಶಿವರಾಮ್ ಪತ್ನಿ ವಾಣಿ ಶಿವರಾಮ್ ಇವತ್ತು ಕಾಂಗ್ರೆಸ್ ಸೇರ್ಪಡೆಯಾದ್ರು. ಮಾಜಿ ಎಂಎಲ್ಸಿ ತೇಜಸ್ವಿನಿ ರಮೇಶ್ ಕಾಂಗ್ರೆಸ್ ಸೇರ್ಪಡೆಯಾದ್ರು. ಇಬ್ಬರಿಗೂ ಪಕ್ಷದ ಬಾವುಟ ನೀಡಿದ ಡಿಕೆಶಿ ಪಕ್ಷಕ್ಕೆ ಬರಮಾಡಿಕೊಂಡ್ರು. ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ.